ರಕ್ಷಿಸೋ ಗೌರೀವರ. ಪರಮೇಶ್ವರ, ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ. ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ. ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ. ಪರಮೇಶ್ವರ, ತನುವಿನ ಚೆಲುವು ಚಂದ್ರನ ಬಾಳು ಮಣ್ಣಿನ ಪಾಲು. ಚಂದ್ರಲೋಕದಿ ತುಂಬಿದೆ ಕಾರಿರುಳು. ಚಂದ್ರನ ಬಾಳು ಮಣ್ಣಿನ ಪಾಲು. ಚಂದ್ರಲೋಕದಿ ತುಂಬಿದೆ ಕಾರಿರುಳು. ನನ್ನೀನೋವಿಗೆ ಕೊನೆಯೆಂದು ತಿಳಿಯದೆ ನಿನಗೆ ಏ ದಿನ ಬಂದು. ನನ್ನೀನೋವಿಗೆ ಕೊನೆಯೆಂದು ತಿಳಿಯದೆ ನಿನಗೆ ಏ ದಿನ ಬಂದು. ತಿಳಿಯದೆ ನಿನಗೆ ಏ ದಿನ ಬಂದು. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ. ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ. ಪರಮೇಶ್ವರ, ನಿನ್ನ ನಂಬಿದೆನು ನಿನ್ನ ಭಜಿಸಿದೆನು ನೀನೆ ಗತಿಯನೆಗೆ ತಂದೆ. ಮರಳಿ ನೀನೆಡೆಗೆ ಜೋಡ ಕಾಸೆದ ಸಚ್ಚಿದಾನಂದ ಮೂರ್ತಿಯೇ. ನಿನ್ನ ಹಾಗೆಯನ್ನು ಮೀರಿ ನೀವು ಏಳೆಯ ಜಲಧಾದ್ರಿಯೇ. ಏಳೆಯ ಜಲಧಾದ್ರಿಯೇ. ಏಳೆಯ ಜಲಧಾದ್ರಿಯೇ. ಪರಮೇಶ್ವರ, ಈ ದೀನನಾದ ಚಂದ್ರಮನನ್ನು ಕಾಪಾಡು ಕಾಪಾಡು. ಶಾಂತನಾಗು ಚಂದ್ರಮ. ಇನ್ನೆಲ್ಲಿಹುದು ಶಾಂತಿ? ಏಕೆ ಚಂದ್ರಮ, ಶಾಂತಿ ಇಲ್ಲವೇ ಈ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರನ ಪಾದ ಸ್ಪರ್ಶದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ? ಯಾರಿಂದ ನಡೆಯಿತು? ಪರಮೇಶ್ವರ, ಇದೊಂದು ತಾನಾಗಿಯೇ ಸಂಭವಿಸಿದ ಆ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ. ಭಯಪಡಬೇಡ ರಜನೀಪತಿ. ನಿನ್ನನ್ನು ಧರಿಸುವೆನು ನನ್ನ ಜಟಾಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದೋ ಕರುಣಿಸುವಿನ ದಕ್ಷ ಶಾಪದ ವಿಮೋಚನೆಯನ್ನು. ದಕ್ಷ ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯಲ್ಲಿ
ಗಗನ ಮಾರ್ಗ ದಿನಚರಿಯಲ್ಲಿ ಸಂಚಾರ ಮಾರ್ಗದಲ್ಲಿ ಪ್ರತಿಯೊಂದು ದಿವಸ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶಾಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತ ನಾನು. ಧನ್ಯನಾದನು ದಯಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿಗಳೇ, ನೋಡಿದಿರಾ ದಕ್ಷ ಬ್ರಹ್ಮನು ಮಾಡಿರುವ ಮಹತ್ತರವಾದ ಕಾರ್ಯವನ್ನು? ದೇವ, ಆದರೂ ಪಾವನನಾದನೇ ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ, ಪರಮೇಶ್ವರನ ವಿಶಾಲವಾದ ಮಸ್ತಕದ ಮೇಲೆ ಚಂದ್ರಾರ್ಕವಾಗಿ ಬೆಳಗಿದ ನೀನಲ್ಲವೇ ಭಾಗ್ಯಶಾಲಿ. ಎರಡನೇದಾಗಿ ಏಕಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದ ನಾನು ದಕ್ಷ ಶಾಪದಿಂದ ರಹಿತನಾದೆನು. ಪರಮೇಶ್ವರ, ಕಾಲಾತೀತವಾಯಿತು. ಸತ್ರಯಾಗಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಶಿವೋಹಂ ತಥಾಸ್ತು.